ಲಕ್ಷ್ಮೀ ದೇವಸ್ಥಾನ ಇದೆ, ಲಕ್ಷ್ಮೀ ದೇವಸ್ಥಾನಕ್ಕೆ ಒಂದು ಉರುಳು ಸೇವೆ ಮಾಡಲಿಕ್ಕೆ ತಯಾರಿ ಮಾಡ್ಕೊತಾ ಇರುವಂತದ್ದು. 5 ಜನ ಯುವಕರು ರಮೇಶ್ ಜಾರಕಿಹೊಳಿ ಗೆಲ್ಲಬೇಕು ಹಾಗೆ ಅಂತ ಹೇಳಿ ತಮ್ಮ ಮನೆಯಿಂದ ಏನೋ ಒಂದು ಸ್ನಾನ ಮಾಡಿದ ಮುಖಾಂತರ ಏನಂತಾರೆ ಈ ಒಂದು ಲಕ್ಷ್ಮೀ ದೇವಸ್ಥಾನದ ಒಂದು ಉರುಳು ಸೇವೆಯನ್ನು ಮಾಡ್ತಾ ಇರುವಂತದ್ದು. ಇದು ಬಹಳಷ್ಟು ವಿಶೇಷವಾಗಿರುವಂತದ್ದು. ಈಗ ಸುಮಾರು 10 ಹೊತ್ತಿಗೆ ಏನಂತಂದ್ರೆ ಸರ್ವೋಚ್ಚ ನ್ಯಾಯಾಲಯದ ಒಂದು ತೀರ್ಪು ಬರ್ತಾ ಇರುವಂತದ್ದು. ಹೀಗಾಗಿ ತೀರ್ಪು ನಮ್ಮ ಪರವಾಗಿ ಬರಲಿ, ರಮೇಶ್ ಜಾರಕಿಹೊಳಿ ಪರವಾಗಿ ಬರಲಿ, ರಮೇಶ್ ಜಾರಕಿಹೊಳಿ ಗೆಲ್ಲಬೇಕು ಹಾಗೆ ಅಂತ ಹೇಳಿ ಒಂದು ಉತ್ಕಟ ಇಚ್ಛೆಯಿಂದ ಈ ಒಂದು ಉರುಳು ಸೇವೆಯನ್ನು ಮಾಡ್ತಾ ಇರುವಂತದ್ದು. ಇವತ್ತು ನಮ್ಮ ಕಡೆಯಿಂದ ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಪು ಇದೆ, ಅದರ್ಸಿನ ಸಾಕರ್ ಗೆಲ್ಲ ಅಂತೇಳಿ. ಇದು ಮಾಡಿ ನಿಮ್ಮ ಹೆಸರು ಕಾಡೆ ಸಿಗಿವಲಿ ಅಂತ ತೀರ್ಪು ನಮ್ಮ ಕಡೆ ಆಗುತ್ತೆ ಮಾಡ್ಕೊಡ್ತು. ರಮೇಶ ಜಾರಕಿಹೊಳಿ ಅವರಿಗೆ ಶ್ರೀ ರಮೇಶ ಜಾರಕಿಹೊಳಿ ಮಾಡ್ತಾರೆ. ಮುಖ್ಯವಾಗಿ ಏನಂದ್ರೆ ಈ ಒಂದು ಸಾವಿ ಗ್ರಾಮದ ಯುವಕರು ರಮೇಶ್ ಜಾರಕಿಹೊಳಿ ಅಭಿಮಾನಿಗಳು ಕೂಡ ಹೌದು ಇವರು. ಹೀಗಾಗಿ ಇವರು ಏನಂತಾರೆ ಶಿವಾನಂದ ಸುನಗಾರ, ಆಮೇಲೆ ಈರಪ್ಪ ಮಾಣಿಕ್ಯ, ಮತ್ತೆ ಅಜೇಂದ್ರ ಚಿಟ್ಟು ಅಂತ 5 ಜನ ಏನು ಯುವಕರು ಇವರು ಒಂದು ಪೂರ್ವ ಸೇವೆಯನ್ನು ಮಾಡ್ತಾ ಇರುವಂತದ್ದು. ತವರೂರು ಜಿಲ್ಲೆಗಳಲ್ಲಿ ಈಗಾಗಲೇ ಏನಂತಂದ್ರೆ ಇವಾಗ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಏನಂತಂದ್ರೆ ರಾಜಕಾರಣದಲ್ಲಿ ಒಂದು ವಿಶಿಷ್ಟ ಏನು ಉಲ್ಲೇಖಿಸಿದಂತ ಏನು ಸರ್ಕಾರವನ್ನು ಕೆಡವಿದಂತ ಒಂದು ಏನು ಈ ಅನರ್ಹ ಶಾಸಕರಿದ್ರೆ ಅನರ್ಹ ಶಾಸಕರ ಪರವಾಗಿ ನಿಮಗೆ ಎಲ್ಲ ಬರಬೇಕು ತೀರ್ಪು ಹಾಗೆ ಅಂತಂದ್ರೆ ಅದರಲ್ಲಿ ವಿಶೇಷವಾಗಿ ಕೂಡ ಏನಂತಂದ್ರೆ ರಮೇಶ್ ಜಾರಕಿಹೊಳಿ ಗೆಲ್ಲಬೇಕು, ಸರ್ವೋಚ್ಚ ನ್ಯಾಯಾಲಯದಲ್ಲಿ ರಮೇಶ್ ಜಾರಕಿಹೊಳಿ ಗೆಲುವಾಗಬೇಕು ಹಾಗೆ ಅಂಥೇಳಿ ಈ ಒಂದು ಉರುಳು ಸೇವೆಯನ್ನು ಯುವಕರು ಮಾಡ್ತಾ ಇದ್ದಾರೆ. ಈ ಯುವಕರಿಗೆ ಅಲ್ಲಿ ಒಂದು ಒತ್ತಾಯ ಇರುವಂಥದ್ದು ಸಾವಳಿಗೆ ಗ್ರಾಮ ಪಂಚಾಯತ್ ಈ ಸಾವಳಿಗೆ ಗ್ರಾಮದಲ್ಲಿ ರಮೇಶ್ ಜಾರಕಿಹೊಳಿಗೆ ಆಗಬೇಕು, ಜೊತೆಗೆ ಸಕ್ಸಸ್ ಆಗಬೇಕು ಹಾಗೆ ಅಂತೇಳಿ ಎಲ್ಲ ತಮ್ಮ ಉರುಳು ಸೇವೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ 4 ಪರವಾಗಿ ಇವತ್ತಿನ ನಮ್ಮದ ಯುವಕರು ಉರುಳು ಸೇವೆಯನ್ನು ಮಾಡಿದ್ದಾರೆ. ಇವತ್ತಿನ ದಿವಸ ಸುಪ್ರೀಂ ಕೋರ್ಟ್ ತೀರ್ಪು ಇರುವುದರಿಂದ ನಮ್ಮ ರಮೇಶನ ಜಾರಕಿಹೊಳಿ ಅವರ ಪರವಾಗಿ ಬರಲಿ ಎಂದು ನಮ್ಮ ಯುವಕರು ಉರುಳು ಸೇವೆಯನ್ನು ಮಾಡಿದ್ದಾರೆ. ಆ ಉರುಳು ಸೇವೆಗೆ ಅದೇ ರೀತಿಯಾಗಿ ನಮ್ಮ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಡುವುದರ ಸಲುವಾಗಿ ನಮ್ಗೆ ಇಡೀ ನಮಗೆ ಏನಪ್ಪ ಅಂತಂದ್ರೆ 100 ಖಚಿತ ಇದೆ ಎಂದು ಹೇಳ್ಕೊಳ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.